ನಮಸ್ತೆ, ನಾನು ಡಾಕ್ಟರ್ ಋಷಿಕೇಶ್, ಯೋಗ ಥೆರಪಿ ಕನ್ಸಲ್ಟೆಂಟ್ ಮತ್ತು ಸಂಸ್ಥಾಪಕರು, ತ್ರಿಪುರ ಯೋಗ ಥೆರಪಿ, ಜೆ ಪಿ ನಗರ, ಬೆಂಗಳೂರು. ಇವತ್ತಿನ ಈ ಸರಳ ಯೋಗ ಅಭ್ಯಾಸದಲ್ಲಿ ಆರ್ಥ್ರೈಟಿಸ್ ಅಥವಾ ಸಂಧಿವಾತಕ್ಕೆ ಯೋಗ ಚಿಕಿತ್ಸೆಯನ್ನು ಹೇಗೆ ಮಾಡಬಹುದು ಎನ್ನುವುದನ್ನು ನೋಡೋಣ. ಈ ಸಂಧಿವಾತವು ಪ್ರಧಾನವಾಗಿ ಏಜ್ಡ್ ಕಾಯಿಲೆ ಅಂತಲೂ ಕರೀತಾರೆ, ಆದರೆ ಮಕ್ಕಳು ಸಹ ಈ ಕಾಯಿಲೆಯಿಂದ ಪ್ರಭಾವಿತರಾಗಬಹುದು. ಸಂಧಿವಾತ ಪದವನ್ನು ಸಾಮಾನ್ಯವಾಗಿ ಕೀಲುಗಳ ಮೇಲೆ ಬೀಳುವಂತಹ ಯಾವುದೇ ಅಸ್ವಸ್ಥತೆಯನ್ನು ಅರ್ಥೈಸಲು ಬಳಸಲಾಗ್ತದೆ. ಇದು ಒಂದು ಅಥವಾ ಹೆಚ್ಚಿನ ಕೀಲುಗಳ ಇನ್ಫ್ಲಾಮೇಷನ್ ಅಥವಾ ಟೆಂಡರ್ನೆಸ್ ಹಾಗೂ ಅದರ ಜಡತ್ವಕ್ಕೆ ಕಾರಣ ಆಗ್ತದೆ. ಇದು ಸಾಮಾನ್ಯವಾಗಿ ವಯಸ್ಸಾಗ್ತಾ ಹೋದಂತೆ ಹದಗೆಡುತ್ತದೆ. ಆಯುರ್ವೇದದ ಪ್ರಕಾರ ಇದೊಂದು ವಾತ ಸಮಸ್ಯೆ ಆಗಿದ್ದು, ಕೀಲುಗಳಲ್ಲಿ ಯಾವಾಗ ಆಮ ಸೇರಿಕೊಳ್ತದೆ ಆಗ ಉಂಟಾಗುವಂಥ ಇನ್ಫ್ಲಾಮೇಟರಿ ಅಥವಾ ಉರಿಯೂತದ ಸಮಸ್ಯೆ ಅಂತ ಕರೀತಾರೆ. ಈ ಸಂಧಿವಾತದ ಅತ್ಯಂತ ಸಾಮಾನ್ಯ ವಿಧಗಳು ಅಂತ ಹೇಳಿದರೆ, ಒಂದು ಅಸ್ಥಿ ಸಂಧಿವಾತ ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ, ಹಾಗೆ ಇನ್ನೊಂದು ರುಮೆಟಾಯ್ಡ್ ಆರ್ಥ್ರೈಟಿಸ್, ರುಮೆಟಾಯ್ಡ್ ಸಂಧಿವಾತ ಅಂತ ಕರೀತಾರೆ. ಅಸ್ಥಿ ಸಂಧಿವಾತದ ಬಗ್ಗೆ ಹೇಳೋದಾದರೆ, ಇದನ್ನು ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಕರೀತಾರೆ. ಸಂಧಿವಾತದ ಒಂದು ಸಾಮಾನ್ಯ ರೂಪ. ಇದು ದೇಹದಲ್ಲಿನ ಯಾವುದೇ ಕೀಲುಗಳ ಮೇಲೆ ಪರಿಣಾಮ ಬೀರಬಹುದು, ಹಾಗೆ ಇದು ಡಿಜೆನರೇಟಿವ್ ಸಂಧಿವಾತ ಕಾಯಿಲೆ ಅಂತಲೂ ಇದನ್ನು ಕರೀತಾರೆ. ಇದು ಮೊಣಕಾಲುಗಳು, ಕೈಗಳು, ಸೊಂಟ, ಬೆನ್ನುಮೂಳೆ ಮತ್ತು ಪಾದಗಳಂತಹ ನಮ್ಮ ಹೆಚ್ಚಿನ ದೇಹದ ತೂಕವನ್ನು ಹೊಂದಿರುವಂತಹ ಕೀಲುಗಳ ಕಾರ್ಟಿಲೇಜ್ ಮೇಲೆ ಪರಿಣಾಮ ಬೀರುತ್ತದೆ. ಈ ಆಸ್ಟಿಯೋ ಆರ್ಥ್ರೈಟಿಸ್ನ ರೋಗ ಲಕ್ಷಣಗಳೇನು ಅಂತ ನೋಡೋಣ. ಚಲನೆಯ ಸಮಯದಲ್ಲಿ ಅಂದರೆ ವಾಕಿಂಗ್ ಮಾಡುವಾಗ, ಹಾಗೆ ಜಾಯಿಂಟ್ನ ಡಿಸೀಸ್ ಇರುವಂಥ ಕೀಲುಗಳಲ್ಲಿ ನೋವು ಇರುವಂಥದ್ದು, ಹಾಗೆ ನಾವು ಸುಮ್ಮನೆ ಇದ್ದಾಗ ಕೀಲುಗಳಲ್ಲಿ ಫ್ಲೆಕ್ಸಿಬಿಲಿಟಿ ಇಲ್ಲದೆ ಆಗುವಂಥದ್ದು, ಹಾಗೆ ಅದನ್ನು ಒತ್ತಿದಾಗ ಟೆಂಡರ್ನೆಸ್ ಇರುವಂಥದ್ದು, ಹಾಗೆ ನೋವುಗಳು ಬರುವಂಥದ್ದು, ಹಾಗೆ ಫ್ಲೆಕ್ಸಿಬಿಲಿಟಿಯ ಲಾಸ್, ಮತ್ತು ಕೀಲಿನ ಸುತ್ತ ಇನ್ಫ್ಲಾಮೇಷನ್ ಅಂದರೆ ಉರಿಯೂತ ಇರುವಂಥದ್ದು, ಇದಕ್ಕೆ ಕಾರಣಗಳೇನು ಅಂತ ನೋಡ್ತಾ ಹೋದಾಗ ಸಾಮಾನ್ಯವಾಗಿ ವ್ಯಾರಂಟ್ಯಾರ್ ಕಾಯಿಲೆ ಅಥವಾ ಸವಕಳಿಯ ಕಾಯಿಲೆ ಅಂತ ಕರೀತಾರೆ. ಎರಡು ಕೀಲುಗಳ ನಡುವೆ ಏನು ಕಾರ್ಟಿಲೇಜ್ ಕುಷನ್ ಏನಿದೆ, ಇವುಗಳ ಸವಕಳಿ ಆದಾಗ ಮೂಳೆ ಮತ್ತು ಮೂಳೆಗಳು ಉಜ್ಜುತ್ತವೆ. ಇದು ಸಂಪೂರ್ಣ ಕೀಲಿನ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಇನ್ಫ್ಲಾಮೇಷನನ್ನು ಉಂಟು ಮಾಡ್ತದೆ. ಈ ಆಸ್ಟಿಯೋ ಆರ್ಥ್ರೈಟಿಸನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದಲ್ಲಿ ನಿದ್ರಾಹೀನತೆಯನ್ನು ಕಾಣಬಹುದು, ಜೊತೆಗೆ ಖಿನ್ನತೆಗೂ ಕೂಡ ಕಾರಣ ಆಗ್ತದೆ. ಇನ್ನು ರುಮೆಟಾಯ್ಡ್ ಆರ್ಥ್ರೈಟಿಸ್ ಬಗ್ಗೆ ನಾವು ನೋಡಬೇಕು. ದೀರ್ಘಕಾಲದ ಉರಿಯೂತದ ಸಮಸ್ಯೆ, ಕ್ರೋನಿಕ್ ಇನ್ಫ್ಲಾಮೇಟರಿ ಡಿಸೀಸ್ ಆಗಿದೆ ಇದು. ಇದು ಸಾಮಾನ್ಯವಾಗಿ ಕೈಗಳು ಮತ್ತು ಪಾದಗಳನ್ನು ಒಳಗೊಂಡಂತೆ ಅನೇಕ ಕೀಲುಗಳ ಮೇಲೆ ಪ್ರಭಾವವನ್ನು ಬೀರ್ತದೆ. ಇದರ ಲಕ್ಷಣಗಳೇನು ಅಂತ ನೋಡ್ತಾ ಹೋದಾಗ, ಸಂಧಿಗಳು ಅಂದರೆ ಜಾಯಿಂಟ್ಗಳು ಬೆಚ್ಚಗೆ ಇರುವಂಥದ್ದು, ಅದರ ಟೆಂಡರ್ನೆಸ್ ಇರುವಂಥದ್ದು, ಹಾಗೆ ಜಾಯಿಂಟ್ಗಳು ಊತಗೊಳ್ಳುವಂಥದ್ದು, ಹಾಗೆ ವಿಶೇಷವಾಗಿ ಬೆಳಗ್ಗೆ ಮತ್ತು ನಾವು ಕೆಲಸ ಮಾಡದೇ ಇದ್ದಾಗ ಜಾಯಿಂಟ್ಗಳು ನಿಷ್ಕ್ರಿಯವಾಗುವಂಥದ್ದು, ಹಾಗೆ ಡೈಜೆಷನ್ಗೆ ಸಂಬಂಧಪಟ್ಟಂತೆ ಹಸಿವು ಆಗದೇ ಇರುವಂಥದ್ದು, ಆವಾಗಾವಾಗ ಜ್ವರ ಬರುವಂಥದ್ದು, ಹಾಗೆ ದೇಹದಲ್ಲಿ ಆಯಾಸ ಇರುವಂಥದ್ದು, ಇದೆಲ್ಲ ಇವುಗಳ ರೋಗ ಲಕ್ಷಣಗಳು. ಕಾರಣಗಳೇನು ಅಂತ ನೋಡ್ತಾ ಹೋದರೆ, ಇದೊಂದು ಆಟೋ ಇಮ್ಯೂನ್ ಡಿಸೀಸ್, ಅಂದರೆ ನಮ್ಮ ದೇಹ ನಿರೋಧಕ ಶಕ್ತಿ ಏನಿದೆ ಅವುಗಳು ನಮ್ಮ ದೇಹದ ಸೆಲ್ಗಳ ಮೇಲೆ ತಾನೇ ದಾಳಿ ಮಾಡುವಂಥದ್ದು, ಇದಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಸಂಧಿವಾತಕ್ಕೆ ಪರಿಣಾಮಕಾರಿ ಚಿಕಿತ್ಸೆ ಕೊಡಬೇಕು ಅಂತಾದರೆ ನಮ್ಮ ಅಗ್ನಿಯನ್ನು ಬಲಪಡಿಸಬೇಕು, ನಮ್ಮ ಡೈಜೆಷನನ್ನು ಉತ್ತಮಗೊಳಿಸಿಕೊಳ್ಬೇಕು. ಯಾವಾಗ ನಮ್ಮ ಜೀರ್ಣಕ್ರಿಯೆ ಹಾಗೆ ಎಸಿಮ್ಯುಲೇಷನ್ ಮತ್ತು ಎಲಿಮಿನೇಷನ್ ಕ್ರಿಯೆಗಳು ಉತ್ತಮಗೊಂಡಾಗ ಇನ್ಫ್ಲಮೇಷನನ್ನು ನಮ್ಮ ದೇಹದಲ್ಲಿ ಕಡಿಮೆ ಮಾಡಿಕೊಳ್ಳಬಹುದು. ಹಾಗೆಯೇ ದೇಹದ ನಾಡಿ ಶುದ್ಧಿಗೊಳಿಸುವ ಮೂಲಕ ಅವುಗಳಿಗೆ ಬೇಕಾದ ಪ್ರಾಣಾಯಾಮಗಳನ್ನು ವ್ಯವಸ್ಥಿತವಾಗಿ ಅಭ್ಯಾಸ ಮಾಡುತ್ತಾ ಬಂದರೆ ಸಂಧಿವಾತವನ್ನು ನಾವು ಹತೋಟಿಗೆ ತರಬಹುದು. ಆಹಾರ ವಿಹಾರದಲ್ಲಿ ನಾವು ಏನೆಲ್ಲ ಫಾಲೋ ಮಾಡಬೇಕು ಅಂತ ಹೇಳಿದರೆ, ಉರಿಯೂತವನ್ನು ಹೆಚ್ಚಿಸುವಂಥ ಮತ್ತು ರೋಗವನ್ನು ಉಲ್ಬಣಗೊಳಿಸುವ ಕೆಲವು ಆಹಾರ ಪದಾರ್ಥಗಳನ್ನು ನಾವು ತ್ಯಜಿಸಬೇಕು. ಹಾಗೆ ಆಯುರ್ವೇದದ ಪಥ್ಯ ಆಹಾರ ಸಂಯೋಜನೆಯನ್ನು ಅನುಸರಿಸಬೇಕು. ಅಧಿಕ ತೂಕ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಉಪವಾಸದಂತಹ ಚಾಂದ್ರಾಯಣ ವ್ರತದಂತಹ ಉಪವಾಸಗಳನ್ನು ನಾವು ಫಾಲೋ ಮಾಡಬೇಕು. ಉಪವಾಸ ಮಾಡುವುದರಿಂದ ಇನ್ಫ್ಲಮೇಷನ್, ದೇಹದಲ್ಲಿರುವಂಥ ಇನ್ಫ್ಲಮೇಷನ್ ಲೆವೆಲನ್ನು ನಾವು ಕಡಿಮೆ ಮಾಡಿಕೊಳ್ಬೋದು. ಹಾಗೆ ತೂಕ ಕಡಿಮೆ ಆದ ಕೂಡಲೇ ಜಾಯಿಂಟ್ನ ಮೇಲೆ ಬೀಳುವಂತಹ ಪ್ರೆಷರ್ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಎಳ್ಳೆಣ್ಣೆ ಅಥವಾ ಔಷಧೀಯ ಎಣ್ಣೆಯೊಂದಿಗೆ ಅಭ್ಯಂಗವನ್ನು ಮಾಡೋದ್ರಿಂದ ನೋವನ್ನು ನಾವು ಕಡಿಮೆ ಮಾಡಿಕೊಳ್ಬೋದು. ಇನ್ನು ಕೆಲವೊಂದು ಸೂಕ್ಷ್ಮ ವ್ಯಾಯಾಮವನ್ನು ನಿಧಾನವಾಗಿ ಆಗಾಗ್ಗೆ ಮಾಡೋದ್ರಿಂದ ಕೀಲುಗಳ ಫ್ಲೆಕ್ಸಿಬಿಲಿಟಿಯನ್ನು ಇಂಪ್ರೂವ್ ಮಾಡಿಕೊಡ್ಬೋದು. ಯೋಗಾಭ್ಯಾಸವನ್ನು ಮಾಡುವಾಗ ಪ್ರಾರಂಭದಲ್ಲಿ ಲಘುವಾಗಿ ಅಭ್ಯಾಸ ಮಾಡಬೇಕು, ನಂತರ ಅಭ್ಯಾಸದ ಹಂತವನ್ನು ಕ್ರಮೇಣವಾಗಿ ಸುಧಾರಿಸಿಕೊಳ್ಬೇಕು. ಇನ್ನು ಕ್ರಿಯೆಗಳ ವಿಚಾರಕ್ಕೆ ಬಂದಾಗ, ಇದು ದೇಹದ ಕ್ಲೆನ್ಸಿಂಗ್ ಟೆಕ್ನಿಕ್ ಆಗಿದೆ. ಹಾಗೆ
ಮೂರರಿಂದ ಆರು ತಿಂಗಳಿಗೊಮ್ಮೆ ಶಂಖ ಪ್ರಕ್ಷಾಲನವನ್ನು ಅಭ್ಯಾಸ ಮಾಡಿದರೆ ತುಂಬ ಉತ್ತಮವಾದ ರಿಸಲ್ಟನ್ನು ನಾವು ಪಡ್ಕೊಳ್ಬೋದು. ಹಾಗೆ ವಾರಕ್ಕೆ ಎರಡು ಅಥವಾ ಮೂರು ಬಾರಿ ಅಥವಾ ದಿನನಿತ್ಯ ವಮನ ಧೌತಿಯನ್ನು ಮಾಡುವುದರಿಂದ, ಹಾಗೆ ನಿಯಮಿತವಾಗಿ ಅಗ್ನಿಸಾರವನ್ನು ಅಭ್ಯಾಸ ಮಾಡೋದ್ರಿಂದ ಡೈಜೆಷನ್ ಒಳ್ಳೆಯದಾಗ್ತದೆ, ಹಾಗೆ ಕಪಾಲ ಭಾತಿ ಕ್ರಿಯೆಗಳನ್ನು ಕೂಡ ಮಾಡಬಹುದು. ಇನ್ನು ಆಸನಗಳು, ಆಸನಗಳ ವಿಚಾರಕ್ಕೆ ಬಂದಾಗ ರೋಗಿಗಳ ದೇಹ ಪ್ರಕೃತಿಗೆ ಅನುಗುಣವಾಗಿ ಅದರ ತೀವ್ರತೆಯನ್ನು ನೋಡಿಕೊಂಡು ನಾವು ಯೋಗ ಚಿಕಿತ್ಸೆಯನ್ನು ಅಭ್ಯಾಸ ಕೊಡಬೇಕಾಗತ್ತೆ. ಅಂದರೆ ಕಸ್ಟಮೈಸ್ ಮಾಡಿ ಯೋಗ ಚಿಕಿತ್ಸೆಯನ್ನು ಕೊಡಬೇಕು. ಪ್ರಾಣಾಯಾಮಗಳನ್ನು ನೋಡೋದಾದರೆ ನಾಡಿಶುದ್ಧಿಯ ಅಭ್ಯಾಸ ಅಥವಾ ಸರಳ ಅನುಲೋಮ ವಿಲೋಮದ ಅಭ್ಯಾಸ, ಹಾಗೆ ಶೀತಲಿ ಶೀತ್ಕಾರಿ ಬಾಹ್ಯ ಕುಂಭಕದಂತಹ ಅಭ್ಯಾಸಗಳನ್ನು ಮಾಡೋದ್ರಿಂದ ಅತಿ ಉತ್ತಮ ಪ್ರಯೋಜನವನ್ನು ಪಡ್ಕೊಳ್ಬೋದು. ಇನ್ನು ಧ್ಯಾನದಲ್ಲಿ ಸೋಹಂ ಮೆಡಿಟೇಷನ್, ಪ್ರಣವ ಧ್ಯಾನ ಕೂಡ ಉತ್ತಮ. ವಿಶ್ರಾಂತಿಯ ವಿಚಾರಕ್ಕೆ ಬಂದಾಗ ನಾವು ಯೋಗ ನಿದ್ರಾ ಶವಾಸನದಂತಹ ವಿಶ್ರಾಂತಿಯ ಸ್ಥಿತಿಗಳು ಅತಿ ಅಗತ್ಯ. ಆಸ್ಟಿಯೋ ಮತ್ತು ರುಮೆಟಾಯ್ಡ್ ಸಂಧಿವಾಸದಿಂದ ಬಳಲುತ್ತಿರುವ ವ್ಯಕ್ತಿಗಳಿಗೆ ಯೋಗ ನಿದ್ರವು ಅತಿ ಉತ್ತಮವಾದ ಆಯ್ಕೆಯಾಗಿದೆ. ಈ ಎಲ್ಲ ವಿಚಾರಗಳನ್ನು ಸರಿಯಾಗಿ ಅಭ್ಯಾಸ ಮಾಡ್ತಾ ಬಂದರೆ ಅಸ್ಥಿ ಸಂಧಿವಾತವನ್ನು ಮ್ಯಾನೇಜ್ ಮಾಡಬಹುದು. ಇನ್ನು ಯಾವೆಲ್ಲ ಆಸನಗಳನ್ನು ಅಸ್ಥಿ ಸಂಧಿವಾತಕ್ಕೆ ಅಥವಾ ಸಂಧಿವಾತದ ಕಲೆಕ್ಟಿವ್ ಆಗಿ ನಾವು ನೋಡೋದಾದರೆ ಯಾವೆಲ್ಲ ಆಸನಗಳನ್ನು ನಾವು ಅಭ್ಯಾಸ ಮಾಡಿ ಅದಕ್ಕೆ ಪರಿಣಾಮಕಾರಿಯನ್ನು ಚಿಕಿತ್ಸೆ ಹೇಗೆ ಮಾಡಿಕೊಳ್ಳಬಹುದು ಎನ್ನುವುದನ್ನು ನೋಡೋಣ. ಆರ್ಥ್ರೈಟಿಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೆಲ್ಲ ಆಸನಗಳನ್ನು ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ಕಟಿ ಪರಿವರ್ತಾಸನ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲನ್ನ ಸಾಧಾರಣ 1 ಫೂಟ್ ಆಗುವಷ್ಟು ಬಲಬದಿಗಿಡಿ, ಕೈಗಳನ್ನ ಸೊಂಟದ ಮೇಲಿಡಿ. ಉಸಿರು ಬಿಡ್ತಾ ನಿಮ್ಮ ಸೊಂಟ ಎದೆಯನ್ನ ಬಲಬದಿಗೆ ಹಿಂದಕ್ಕೆ ತಿರುಗಿಸಿ ಹಿಂದೆ ನೋಡ್ತಾ ದೀರ್ಘ ಉಸಿರಾಡಿ. ಆರ್ಥ್ರೈಟಿಸ್ನಲ್ಲಿ ಬರುವಂತಹ ಮೊಣಕಾಲು ನೋವಿಗೆ, ಭುಜ ನೋವಿಗೆ ಒಳ್ಳೆ ಆಸನ ಇದು. ನಿಧಾನ ಉಸಿರಾಡಿ. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ. ಉಸಿರು ಬಿಡ್ತಾ ನಿಮ್ಮ ಸೊಂಟವನ್ನ ಎಡಬದಿಗೆ ತಿರುಗಿಸಿ ಹಿಂದಕ್ಕೆ ತಿರುಗಿ ಹಿಂದೆ ನೋಡ್ತಾ ದೀರ್ಘ ಉಸಿರಾಡಿ. ನಿಧಾನ ಉಸಿರು ತೆಗೊಂಡ್ಬಿಟ್ಟು ಮಾಡಿ 5 ಸಲ. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ. ಉಸಿರು ಬಿಡ್ತಾ ಕೈ ಕೆಳಗೆ ತಂದು ಕಾಲು ಜೋಡಿಸಿ. ಇನ್ನು ಪರಿವೃತ್ತ ಭಂಗಿ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲನ್ನ 1 ಫೂಟ್ ಆಗುವಷ್ಟು ಬಲಕ್ಕಿಡಿ. ಉಸಿರು ಬಿಡಿ. ಉಸಿರು ತೆಗೊಳ್ತಾ ನಿಮ್ಮ ಬೆರಳುಗಳನ್ನ ಸೇರಿಸಿ ಮೇಲಕ್ಕೆ ತಿರುಗಿಸಿ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ತಲೆ ಎತ್ತಿ ಮೇಲೆ ನೋಡಿ. ಉಸಿರು ಬಿಡ್ತಾ ನಿಮ್ಮ ಸೊಂಟವನ್ನ ಬಲಬದಿಗೆ ತಿರುಗಿಸಿ ಕೈ ಬೆರಳುಗಳನ್ನ ನೋಡ್ತಾ 5 ಸಲ ದೀರ್ಘ ಉಸಿರಾಡಿ. ಈ ಆಸನ ಮಾಡೋದ್ರಿಂದ ನಿಮಗೆ ಭುಜ ನೋವಿದ್ರೆ ಕಡಿಮೆ ಆಗ್ತಾ ಬರುತ್ತೆ, ಮೊಣಕೈ ಗಂಟು ನೋವಿಗೆ ಒಳ್ಳೆಯದು, ಹಿಪ್ ಜಾಯಿಂಟ್ ನೋವಿದ್ರೂ ಕೂಡ ತುಂಬ ಒಳ್ಳೆಯದಾಗತ್ತೆ. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ. ಉಸಿರು ಬಿಡ್ತಾ ನಿಧಾನಕ್ಕೆ ಎಡಬದಿಗೆ ತಿರುಗಿ ಕೈ ಬೆರಳುಗಳನ್ನು ನೋಡ್ತಾ 5 ಸಲ ದೀರ್ಘ ಉಸಿರಾಡಿ. ನೆನ್ಪಿಟ್ಕೊಳ್ಳಿ, ಈ ಆಸನ ಮಾಡುವಾಗ ನಿಮ್ಮ ಎರಡೂ ಕಾಲುಗಳಿಗೆ ಸಮಭಾರ ಬೀಳಬೇಕು. 5 ಸಲ ದೀರ್ಘ ಶ್ವಾಸ ಆದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ. ಉಸಿರು ಬಿಡ್ತಾ ನಿಮ್ಮ ಕೈಗಳನ್ನ ಕೆಳಗೆ ತಂದು ಕಾಲು ಜೋಡಿಸಿ. ಉತ್ಕಟಾಸನ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲನ್ನ 1 ಫೂಟ್ ಆಗುವಷ್ಟು ಬಲಬದಿಗಿಡಿ. ಉಸಿರು ಬಿಡಿ. ಉಸಿರು ತೆಗೊಳ್ತಾ ನಿಮ್ಮ ಎರಡೂ ಕೈಗಳನ್ನ ಮೇಲಕ್ಕೆತ್ತಿ ಅಂಗೈಗಳನ್ನ ಜೋಡಿಸಿ. ಉಸಿರು ಬಿಡ್ತಾ ನಿಮ್ಮ ಮೊಣಕಾಲನ್ನ ಬಗ್ಗಿಸಿ ನೇರ ನೋಡ್ತಾ 5 ಸಲ ಉಸಿರಾಡಿ. ಈ ಆಸನ ಮಾಡೋದ್ರಿಂದ ಮೊಣಕಾಲು ನೋವಿಗೆ ತುಂಬಾ ಒಳ್ಳೆದಾಗತ್ತೆ. ಆರ್ಥ್ರೈಟಿಸ್ ಇರೋರಿಗೆ ಕಾಲು ವೀಕ್ ಆಗಿರುತ್ತೆ, ಕಾಲುಗಳಿಗೆ ಬಲ ಬರುತ್ತೆ ಈ ಆಸನ ಮಾಡಿದ್ರೆ. ಇನ್ನು ನಿಧಾನಕ್ಕೆ ಉಸಿರು ತೆಗೊಳ್ತಾ ಕಾಲುಗಳನ್ನ ನೇರ ಮಾಡಿ, ಉಸಿರು ಬಿಡ್ತಾ ಕೈ ಕೆಳಗೆ ತಂದು ಕಾಲು ಜೋಡಿಸಿ. ನೆಕ್ಸ್ಟ್ ತ್ರಿಕೋನಾಸನ. ಉಸಿರು ತೆಗೊಳ್ತಾ ನಿಮ್ಮ ಬಲ ಕಾಲನ್ನ 1 ಮೀಟರ್ ಆಗುವಷ್ಟು ಬಲಕ್ಕೆ ಚಾಚಿ ಕೈಗಳನ್ನ ಕೂಡ ಚಾಚಿ. ಉಸಿರು ಬಿಡ್ತಾ ನಿಮ್ಮ ಬಲ ಪಾದವನ್ನ ಬಲಬದಿಗೆ ತಿರುಗಿಸಿ ಬಲಬದಿಗೆ ಸೈಡಿಗೆ ಬಗ್ಗಿ, ಸಾಧ್ಯ ಆದಷ್ಟು ಬಗ್ಗಿ. ಸಾಧ್ಯ ಆದ್ರೆ ನಿಮ್ಮ ಬಲಕಾಲ ಹೆಬ್ಬೆರಳನ್ನ ಹಿಡ್ಕೊಳ್ಳಿಕ್ ಪ್ರಯತ್ನ ಮಾಡಿ. ಅದಾಗೋದಿಲ್ಲ ಅಂದ್ರೆ ನಿಮಗೆ ಎಷ್ಟಾಗತ್ತೋ ಅಷ್ಟು ಬಗ್ಗಿ ಎಡಕೈ ಬೆರಳ ತುದಿ ನೋಡ್ತಾ ದೀರ್ಘ ಉಸಿರಾಡಿ. ನಿಮ್ಮ ಎಲ್ಲಾ ಗಂಟುಗಳಿಗೆ ಸರಿಯಾಗಿ ರಕ್ತ ಸಂಚಾರ ಆಗಿ ನೋವುಗಳು ಕಮ್ಮಿ ಆಗ್ತಾ ಬರುತ್ತೆ. ಇನ್ನು ನಿಧಾನಕ್ಕೆ ಉಸಿರು ತೆಗೊಳ್ತಾ ಮೇಲಕ್ಕೆ ಬನ್ನಿ, ಬಲಕಾಲನ್ನ ಮುಂದೆ ತಿರುಗಿಸಿ. ಉಸಿರು ಬಿಡ್ತಾ ನಿಮ್ಮ ಎಡಪಾದವನ್ನ ಎಡಬದಿಗೆ ತಿರುಗಿಸಿ ಎಡಬದಿಗೆ
ಆದಷ್ಟು ಬಗ್ಗಿ ತಲೆ ಎತ್ತಿ ಬಲ ಕೈ ಬೆರಳ ತುದಿಯನ್ನು ನೋಡ್ತಾ ದೀರ್ಘ ಉಸಿರಾಡಿ ನೆನಪಿಟ್ಕೊಳ್ಳಿ. ಆದಷ್ಟು ಈ ಆಸನದಲ್ಲಿ ಸೈಡಿಗೆ ಬಗ್ಗಬೇಕು, ಮುಂದಕ್ಕೆ ಬಗ್ಗಬಾರದು. ಮೊಣಕಾಲು ನೇರವಾಗಿಟ್ಕೊಳ್ಬೇಕು. 5 ದೀರ್ಘ ಶ್ವಾಸ ಆದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಎಡಕಾಲನ್ನ ಮುಂದೆ ತಿರುಗಿಸಿ, ಉಸಿರು ಬಿಡ್ತಾ ನಿಮ್ಮ ಬಲಕಾಲನ್ನ ಎಡಕಾಲಿಗೆ ಸೇರಿಸಿ ಕೈ ಬಿಡಿ. ವೀರಭದ್ರಾಸನ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲನ್ನ ಪೂರ್ತಿ ಅಗಲ ಮಾಡಿ, ಸಾಧಾರಣ 1.5 meter ಆಗುವಷ್ಟು ಕೈಗಳನ್ನ ಚಾಚಿ. ಉಸಿರು ಬಿಡ್ತಾ ನಿಮ್ಮ ಬಲಕಾಲನ್ನ ಬಲಬದಿಗೆ ತಿರುಗಿಸಿ, ಬಲ ಮಂಡಿಯನ್ನ ಬಗ್ಗಿಸಿ ನಿಮ್ಮ ಬಲಕಾಲು ಸಾಧಾರಣ 90 degrees ಆಗುವಷ್ಟು ಬಗ್ಗಬೇಕು. ಬಲ ಕೈ ಬೆರಳ ತುದಿಯನ್ನು ನೋಡ್ತಾ ದೀರ್ಘ ಉಸಿರಾಡಿ. ಕಾಲು ಸ್ಟಿಫ್ನೆಸ್ ಬರೋದಕ್ಕೆ ಒಳ್ಳೆ ಆಸನ ಇದು. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಕಾಲು ಸ್ಟ್ರೈಟ್ ಮಾಡಿ ಪಾದ ಮುಂದೆ ತಿರುಗಿಸಿ. ಉಸಿರು ಬಿಡ್ತಾ ನಿಮ್ಮ ಎಡಕಾಲನ್ನ ಎಡಬದಿಗೆ ತಿರುಗಿಸಿ, ಎಡ ಮೊಣಕಾಲನ್ನ ಬಗ್ಗಿಸಿ, ಎಡ ಕೈ ಬೆರಳ ತುದಿ ನೋಡ್ತಾ ದೀರ್ಘ ಉಸಿರಾಡಿ. ಮಂಡಿ ನೋವಿಗೆ, ಕಾಲು ಗಂಟಿನ ನೋವಿಗೆ ಒಳ್ಳೆ ಆಸನ. ಹಿಪ್ ಜಾಯಿಂಟ್ ಪೇನ್ ಇದ್ರೂ ಕೂಡ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನಿಧಾನಕ್ಕೆ ಉಸಿರು ತೆಗೊಳ್ತಾ ಕಾಲು ಸ್ಟ್ರೈಟ್ ಮಾಡಿ ಮುಂದೆ ತಿರುಗಿಸಿ. ಉಸಿರು ಬಿಡ್ತಾ ನಿಮ್ಮ ಬಲಕಾಲನ್ನ ಎಡಕಾಲಿಗೆ ಸೇರಿಸಿ ಕೈ ಬಿಡಿ. ಇನ್ನು ಉತ್ಕಟ ಕೋನಾಸನ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲನ್ನ ಸಾಧಾರಣ 1 meter ಆಗುವಷ್ಟು ಅಗಲ ಮಾಡಿ, ಕೈಗಳನ್ನ ಹೀಗೆ ಮೇಲಕ್ಕೆತ್ತಿ, ಉಸಿರು ಬಿಡ್ತಾ ನಿಮ್ಮ 2 ಪಾದಗಳನ್ನ ಹೊರಮುಖವಾಗಿ ತಿರುಗಿಸಿ, ಮೊಣಕಾಲುಗಳನ್ನ ಬಗ್ಗಿಸಿ, ಸಾಧ್ಯ ಆದಷ್ಟು ಬಗ್ಗಿಸಿ, ಬೆನ್ನು ನೇರ ಇರಲಿ, ಎದೆಯನ್ನ ಮುಂದೆ ಮಾಡಿ, ಮೊಣಕಾಲುಗಳು ಆದಷ್ಟು ಹೊರಮುಖವಾಗಿರಲಿ. ದೀರ್ಘ ಉಸಿರಾಡಿ. ನಿಮ್ಮ ಎಲ್ಲಾ ರೀತಿಯ ಗಂಟು ನೋವುಗಳಿಗೆ ಉತ್ತಮ ಆಸನ ಇದು. ದೀರ್ಘ 5 ಉಸಿರಾಟ. 5 ಉಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಕಾಲು ನೇರ ಮಾಡಿ ಪಾದಗಳನ್ನ ಮುಂದೆ ತಿರುಗಿಸಿ. ಉಸಿರು ಬಿಡ್ತಾ ನಿಮ್ಮ ಬಲಕಾಲನ್ನ ಎಡಕಾಲಿಗೆ ಸೇರಿಸಿ ಕೈಗಳನ್ನ ಕೆಳಗೆ ತನ್ನಿ. ಇನ್ನು ನಾವು ಮಾಡ್ತಾ ಇರೋ ಅಭ್ಯಾಸ ವಹ್ನಿಸಾರ ಅಥವಾ ಅಗ್ನಿಸಾರ. ಕಾಲುಗಳನ್ನ ಸಾಧಾರಣ 1 foot ಆಗುವಷ್ಟು ದೂರ ಇಟ್ಕೊಳ್ಳಿ. ಮೊಣಕಾಲನ್ನ ಸ್ವಲ್ಪ ಬಗ್ಸಿ ಕೈ ತೊಡೆ ಮೇಲಿಡಿ. ತಲೆ ಬಗ್ಸಿ ನಿಮ್ಮ ಹೊಟ್ಟೆಯನ್ನ ನೋಡಿ. ಉಸಿರು ತೆಗೊಳ್ತಾ ನಿಮ್ಮ ಹೊಟ್ಟೆಯನ್ನ ಆದಷ್ಟು ದೊಡ್ಡದು ಮಾಡಬೇಕು. ಉಸಿರು ಬಿಡ್ತಾ ನಿಮ್ಮ ಹೊಟ್ಟೆಯನ್ನ ಪೂರ್ತಿ ಒಳಗೆಳ್ಕೊಳ್ಳಿ. ಉಸಿರು ತೆಗೊಳ್ತಾ ಹೊಟ್ಟೆ ಸಾಧ್ಯ ಆದಷ್ಟು ಎಕ್ಸ್ಪಾಂಡ್ ಮಾಡಿ, ಉಸಿರು ಬಿಡ್ತಾ ಹೊಟ್ಟೆಯನ್ನ ಪೂರ್ತಿ ಕಂಟ್ರಾಕ್ಟ್ ಮಾಡಿ. ಇದೇ ರೀತಿ ಮಾಡ್ತಾ ಹೋಗಿ. ಸ್ಟಾರ್ಟಿಂಗ್ ಅಲ್ಲಿ 20-25 rounds ಆಗುವಷ್ಟು ಮಾಡಿ. ದಿನದಿಂದ ದಿನಕ್ಕೆ ಅಭ್ಯಾಸ ಆಗ್ತಾ ಹೋಗ್ತಾ ಇದ್ದ ಹಾಗೆ ನಿಮ್ಮ ಕಂಟ್ರಾಕ್ಷನ್ ಎಕ್ಸ್ಪಾನ್ಷನ್ ಸ್ಪೀಡ್ ಅನ್ನ ಸ್ವಲ್ಪ ಜಾಸ್ತಿ ಮಾಡಿ ಸಾಧಾರಣ 100 rounds ಆಗುವಷ್ಟು ಮಾಡಬೇಕು. ನಿಧಾನಕ್ಕೆ ಸ್ಟಾರ್ಟಿಂಗ್ ಇಂದ ಶುರು ಮಾಡಿ ಆಮೇಲೆ ಸ್ಪೀಡ್ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಸಾಧಾರಣ ಆರ್ಥ್ರೈಟಿಸ್ ಇರುವವರಿಗೆ ಜೀರ್ಣಕ್ರಿಯೆ ಕಮ್ಮಿ ಆಗಿರುತ್ತೆ, ಅಗ್ನಿ ದೌರ್ಬಲ್ಯ ಇರುತ್ತೆ. ಅಗ್ನಿಯನ್ನ ಜಾಸ್ತಿ ಮಾಡಕ್ಕೆ ಈ ವಹ್ನಿಸಾರ ಉತ್ತಮ ಅಭ್ಯಾಸ. ಕಾಲುಗಳನ್ನ ನೇರ ಮಾಡಿ, ಬೆನ್ನು ನೇರ ಮಾಡಿ, ಕಾಲು ಜೋಡಿಸಿ. ಇನ್ನು ಗಣೇಶ ಕ್ರಮ. ಕಾಲುಗಳನ್ನ ಸಾಧಾರಣ 1 foot ಆಗುವಷ್ಟು ಅಗಲ ಮಾಡಿಟ್ಕೊಳ್ಳಿ. ನಿಮ್ಮ ಕೈಗಳಿಂದ ಕಿವಿಯನ್ನ ಹಿಡ್ಕೊಳ್ಳಿ, ಒಪೋಸಿಟ್ ಕಿವಿಯನ್ನ ಹಿಡ್ಕೊಳ್ಳಿ. ಮೊಣಕೈಯನ್ನ ಸ್ವಲ್ಪ ಮೇಲಕ್ಕೆತ್ತಿ, ಸಾಧಾರಣ ನಿಮ್ಮ ಶೋಲ್ಡರ್ ಲೆವೆಲ್ಗೆ ಬರುವಷ್ಟು ಮೊಣಕೈಯನ್ನ ಎತ್ತಿ ಹಿಡಿರಿ. ಆಮೇಲೆ ಉಸಿರು ಬಿಡ್ತಾ ನಿಧಾನಕ್ಕೆ ನಿಮ್ಮ ಕಾಲುಗಳನ್ನ ಬಗ್ಗಿಸಿ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಕೆಳಗೆ ಬಗ್ಗಿಸಿ ಕೆಳಗಡೆ ಕೂತ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ. ಮಂಡಿ ನೋವಿಗೆ ಉತ್ತಮ ಅಭ್ಯಾಸ. ಎಷ್ಟು ನಿಧಾನ ಸಾಧ್ಯವೋ ಅಷ್ಟು ನಿಧಾನ ಈ ಅಭ್ಯಾಸವನ್ನ ಮಾಡಬೇಕು. ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ, ಉಸಿರು ತೆಗೊಳ್ತಾ ಮೇಲೆ. ತುಂಬಾ ಮೊಣಕಾಲು ನೋವಿರೋರಿಗೆ ಈ ಆಸನ ಮಾಡಕ್ ಕಷ್ಟ ಆಗ್ಬೋದು. ಹಾಗಾಗಿ ಯಾವ್ದಾದ್ರೂ ಸಪೋರ್ಟ್ ಹಿಡ್ಕೊಂಡು ಅರ್ಧ ಬಗ್ಗಿ ಮಾಡಿ. ಪೂರ್ತಿಯಾಗಿ ಬಗ್ಬೇಕಾಗಿಲ್ಲ, ಸ್ಟಾರ್ಟಿಂಗಿಗೆ ಅರ್ಧ ಬಗ್ಗಿ ಅಭ್ಯಾಸ ಮಾಡ್ತಾ ಹೋಗಿ. ನಿಮ್ಮ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆದ ನಂತರ ಪೂರ್ಣವಾಗಿ ಕೆಳಕ್ಕೆ ಬಗ್ಗಲು ಪ್ರಯತ್ನ ಮಾಡಿ. ಉಸಿರು ತೆಗೊಳ್ತಾ ಮೇಲೆ ಬಂದು ಕೈ ಬಿಡಿ, ಕಾಲು ಜೋಡಿಸಿ. ಕೂತ್ಕೊಂಡು ಮಾಡೋ ಆಸನಗಳನ್ನ ಮಾಡೋಣ. ಮೊದಲಿಗೆ ವಜ್ರಾಸನ. ಉಸಿರು ಬಿಡ್ತಾ 2 ಕಾಲುಗಳನ್ನ ಹಿಂದಕ್ಕೆ ಮಡಚಿ ನಿಮ್ಮ ಹಿಮ್ಮಡಿ ಮೇಲೆ ಕೂತ್ಕೊಳ್ಳಿ. ಕೈಗಳನ್ನ ತೊಡೆ ಮೇಲಿಡಿ, ಸೊಂಟ ಸ್ಟ್ರೇಟ್ ಇರ್ಲಿ, ಎದೆ ಮುಂದೆ ಮಾಡಿ, ಭುಜ ರಿಲ್ಯಾಕ್ಸ್ ಆಗಿರ್ಲಿ. ನೇರ ನೋಡ್ತಾ ದೀರ್ಘ ಉಸಿರಾಡಿ. ಮೊಣಕಾಲು ನೋವಿಗೆ, ಕಾಲ ಮಣಿಗಂಟಿನ ನೋವಿಗೆ ಒಳ್ಳೆ ಆಸನ ಇದು. ಹೀಗೆ ಕೂತ್ಕೊಳ್ಳಕ್ ಕಷ್ಟ ಆಗೋದಿದ್ರೆ ತಲೆದಿಂಬನ್ನ ಇಟ್ಕೊಂಡು
ಅಭ್ಯಾಸ ಮಾಡಬಹುದು. ನೋವು ಕಡಿಮೆ ಆದ ನಂತರ ತಲೆದಿಂಬು ಇಟ್ಕೊಳ್ಳದೆ ಹೀಗೆ ಮ್ಯಾಟ್ ಮೇಲೆ ಅಥವಾ ಜಮಖಾನದ ಮೇಲೆ ಅಭ್ಯಾಸ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಐದು ಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಎರಡೂ ಕಾಲುಗಳನ್ನ ಮುಂದಕ್ಕೆ ಚಾಚಿ. ಪಶ್ಚಿಮೋತ್ತಾನಾಸನ, ಉಸಿರು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ಕಾಲ ಹೆಬ್ಬೆರಳುಗಳನ್ನ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ನೋಡಿ, ಬೆನ್ನು ನೇರ ಮಾಡಿ. ಉಸಿರು ಬಿಡ್ತಾ ಸಾಧ್ಯಾದಷ್ಟು ಮುಂದಕ್ಕೆ ಬಗ್ಗಿ ಕಣ್ಣು ಮುಚ್ಚಿ ಉಸಿರಾಡಿ. ಜೀರ್ಣಕ್ರಿಯೆಯನ್ನ ಜಾಸ್ತಿ ಮಾಡಲು ಒಳ್ಳೆ ಆಸನ. ಆರ್ಥ್ರೈಟಿಸ್ ಇರೋರಿಗೆ ಹೆಚ್ಚಾಗಿ ಜೀರ್ಣಕ್ರಿಯೆ ಕಮ್ಮಿ ಇರುತ್ತೆ, ಬಾಯಿ ರುಚಿ ಸರಿಯಾಗಿ ಇರೋದಿಲ್ಲ, ಬಾಡಿಯಲ್ಲಿ ಹೆವಿನೆಸ್ ಇರುತ್ತೆ. ಇದೆಲ್ಲ ಪ್ರಾಬ್ಲಮ್ಗಳಿಗೆ ಈ ಆಸನ ಒಳ್ಳೆ ಅಭ್ಯಾಸ. ಐದು ಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ, ಕೈ ಬಿಡಿ. ಪೂರ್ವೋತ್ಥಾನಾಸನ, ಉಸಿರು ತೆಗೊಳ್ತಾ ಎರಡೂ ಕೈಗಳನ್ನ ಸಾಧಾರಣ ಒಂದು ಫೂಟ್ ಆಗುವಷ್ಟು ಹಿಂದಕ್ಕಿಡಿ, ಅಲ್ಲೇ ಉಸಿರು ಬಿಡಿ. ಉಸಿರು ತೆಗೊಳ್ತಾ ನಿಮ್ಮ ಪಾದಗಳನ್ನ ಮುಂದೆ ಬಗ್ಸಿ ಸೊಂಟ ಮೇಲೆತ್ತಿ ತಲೆಯನ್ನ ಹಿಂದಕ್ಕೆ ನೇತು ಬಿಡಿ. ದೀರ್ಘ ಉಸಿರಾಡಿ, ನಿಧಾನ ಉಸಿರಾಡಿ. ಆರ್ಥ್ರೈಟಿಸ್ ಇರೋರಿಗೆ ಪ್ರಾರಂಭದಲ್ಲಿ ಇದನ್ನ ಮಾಡಕ್ ಕಷ್ಟ ಆಗ್ಬಹುದು. ಐದು ಶ್ವಾಸ ಮಾಡ್ಲಿಕ್ಕೆ ಕಷ್ಟ ಆಗೋದಿದ್ರೆ ಎರಡು ಅಥವಾ ಮೂರು ಶ್ವಾಸ ಮಾಡಿ. ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬನ್ನಿ, ಅಲ್ಲೇ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ಕೈಯನ್ನ ಮುಂದಕ್ಕೆ ತನ್ನಿ. ನೆಕ್ಸ್ಟ್ ವಕ್ರಾಸನ, ಉಸಿರು ತೆಗೊಳ್ತಾ ನಿಮ್ಮ ಬಲ ಕಾಲನ್ನ ಲಂಬವಾಗಿ ಮಡಚಿ ಪಾದವನ್ನ ಎಡ ಮೊಣಕಾಲತ್ರ ಇಟ್ಕೊಳ್ಳಿ. ಉಸಿರು ಬಿಡ್ತಾ ನಿಮ್ಮ ಬಲ ಬದಿಗೆ ತಿರುಗಿ, ಬಲ ಕೈಯನ್ನ ಬೆನ್ನ ಹಿಂದೆ ತಂದು ನೆಲದಲ್ಲಿಡಿ, ಎಡ ಕೈಯನ್ನ ಬಲ ಬದಿಗೆ ತಂದು ಕಾಲಿಗೆ ಸುತ್ತ ಹಾಕಿ ಸೊಂಟ ಆದಷ್ಟು ಹಿಂದಕ್ಕೆ ತಿರುಗಿಸಿ ಸೊಂಟ ನೇರ ಇಟ್ಕೊಳ್ಳಿ. ಹಿಂದೆ ನೋಡ್ತಾ ದೀರ್ಘ ಉಸಿರಾಡಿ. ನಿಮ್ಮ ಎಲ್ಲಾ ಗಂಟುಗಳ ನೋವಿಗೆ ಒಳ್ಳೆ ಆಸನ. ಐದು ಸಲ ದೀರ್ಘ ಶ್ವಾಸ ಆದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ, ಕೈ ಬಿಡಿ. ಉಸಿರು ಬಿಡ್ತಾ ಕಾಲನ್ನ ಚಾಚಿ. ಉಸಿರು ತೆಗೊಳ್ತಾ ನಿಮ್ಮ ಎಡ ಕಾಲನ್ನ ಮಡಚಿ ಬಲ ಮೊಣಕಾಲತ್ರ ಇಡಿ. ಉಸಿರು ಬಿಡ್ತಾ ಎಡ ಕೈಯನ್ನ ಹಿಂದೆ ನೆಲದಲ್ಲಿಡಿ, ಬಲ ಕೈಯನ್ನ ಎಡಬದಿಗೆ ತಂದು ಕಾಲಿಗೆ ಸುತ್ತ ಹಾಕಿ ಸೊಂಟ ಆದಷ್ಟು ಹಿಂದಕ್ಕೆ ತಿರುಗಿ. ಚೆಸ್ಟ್ ಓಪನ್ ಆಗ್ಲಿ, ಚೆಸ್ಟ್ ಫಾರ್ವರ್ಡ್. ದೀರ್ಘ ಉಸಿರಾಡಿ. ಐದು ಸಿರಾದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮುಂದೆ ತಿರುಗಿ, ಕೈ ಬಿಡಿ. ಉಸಿರು ಬಿಡ್ತಾ ನಿಮ್ಮ ಕಾಲನ್ನ ಮುಂದಕ್ಕೆ ಚಾಚಿ. ಇನ್ನು ನಾವು ಮಾಡ್ತಾ ಇರೋ ಆಸನ ಬದ್ಧ ಕೋನಾಸನ. ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನ ಒಳಗೆ ಮಡಚಬೇಕು, ನಿಮ್ಮ ಪಾದಗಳನ್ನ ಜೋಡಿಸಿ ಒಳಗೆ ಮಡಚಿ. ಮೊಣಕಾಲು ಹೊರಮುಖವಾಗಿರ್ಲಿ, ಕಾಲ ಹೆಬ್ಬೆರಳುಗಳನ್ನ ಕೈಯಿಂದ ಮುಷ್ಟಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಮ್ಮ ಸೊಂಟವನ್ನ ನೇರ ಮಾಡಿ ತಲೆ ಎತ್ತಿ ಮೇಲೆ ನೋಡಿ. ಉಸಿರು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ. ನೀವು ಬಗ್ಗುವಾಗ ನಿಮ್ಮ ಮೊಣಕೈಯಿಂದ ತೊಡೆಯನ್ನ ಕೆಳಗಡೆ ಪ್ರೆಸ್ ಮಾಡಿಕೊಂಡು ಬಗ್ಗಿ, ಸಾಧ್ಯಾದಷ್ಟು ಮುಂದಕ್ಕೆ ಬಗ್ಗಿ. ಸಾಧ್ಯ ಆದ್ರೆ ನಿಮ್ಮ ತಲೆಯನ್ನ ನೆಲಕ್ಕೆ ಮುಟ್ಟಿಸ್ಬೇಕು, ಸಾಧ್ಯ ಆಗೋದಿಲ್ಲ ಅಂದ್ರೆ ಎಷ್ಟಾಗತ್ತೋ ಅಷ್ಟು ಬಗ್ಗಿ ಉಸಿರಾಡಿ. ದೀರ್ಘ ಉಸಿರಾಡಿ. ಆರ್ಥ್ರೈಟಿಸ್ ಅಲ್ಲಿ ಬರೋ ಮೊಣಕಾಲು ನೋವಿಗೆ ಒಳ್ಳೆ ಆಸನ ಇದು, ಸೊಂಟ ನೋವಿಗೆ ಕೂಡ ಒಳ್ಳೇದಾಗತ್ತೆ. ದೀರ್ಘ ಉಸಿರಾಟ ಆದ ನಂತರ ಉಸಿರು ತೆಗೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ, ಅಲ್ಲೇ ಉಸಿರು ಬಿಡಿ. ಉಸಿರು ತೆಗೊಳ್ತಾ ಕಾಲುಗಳನ್ನ ಚಾಚಿ. ಮಲಗಿ ಮಾಡುವಂತ ಆಸನಗಳನ್ನ ಅಭ್ಯಾಸ ಮಾಡೋಣ. ಮೊದಲಿಗೆ ಪವನ ಮುಕ್ತಾಸನ, ಉಸಿರು ಬಿಡ್ತಾ ನಿಮ್ಮ ಬಲ ಕಾಲನ್ನ ಮಡಚಿ ಎದೆ ಹತ್ರಕ್ಕೆ ತಗೊಂಡು ಬನ್ನಿ. ಎರಡೂ ಕೈಯಿಂದ ಕಾಲನ್ನ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಮ್ಮ ತಲೆಯನ್ನ ಸಾಧ್ಯ ಆದಷ್ಟು ಎತ್ತಿ ಕಣ್ಣು ಮುಚ್ಚಿ ಐದ್ ಸಲ ಉಸಿರಾಡಿ. ದೀರ್ಘ ಉಸಿರು ತೆಗೊಂಡ್ ಬಿಟ್ಟು ಮಾಡಿ. ನಿಮ್ಮ ಭುಜ ರಿಲ್ಯಾಕ್ಸ್ ಆಗಿರ್ಬೇಕು. ಐದು ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆಯನ್ನ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲನ್ನ ಚಾಚಿ. ಉಸಿರು ಬಿಡ್ತಾ ನಿಮ್ಮ ಎಡ ಕಾಲನ್ನ ಮಡಚಿ ಎದೆ ಹತ್ರಕ್ಕೆ ತನ್ನಿ. ಎರಡೂ ಕೈಯಿಂದ ಕಾಲನ್ನ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ತಲೆ ಎತ್ತಿ ಮೂಗನ್ನ ಅಥವಾ ಹಣೆಯನ್ನ ಮೊಣಕಾಲಿಗೆ ಮುಟ್ಟಿಸಿ ಕಣ್ಣು ಮುಚ್ಚಿ ದೀರ್ಘ ಉಸಿರಾಡಿ. ನಿಮ್ಮ ಬಲ ತೊಡೆಯನ್ನ ಸಾಧ್ಯ ಆದಷ್ಟು ನೆಲಕ್ಕೆ ಪ್ರೆಸ್ ಮಾಡಲು ಟ್ರೈ ಮಾಡಿ. ಐದು ಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲನ್ನ ಚಾಚಿ. ಈಗ ಎರಡೂ ಕಾಲುಗಳನ್ನ ಒಟ್ಟಿಗೆ ಮಡಚಬೇಕು. ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನ ಒಟ್ಟಿಗೆ ಫೋಲ್ಡ್ ಮಾಡಿ ಎರಡೂ ಕೈಗಳಿಂದ ಎದೆಗೆ ಒತ್ತಿ ಹಿಡ್ಕೊಳ್ಳಿ. ಉಸಿರು ತೆಗೊಳ್ತಾ ನಿಮ್ಮ ತಲೆಯನ್ನ ಸಾಧ್ಯ ಆದಷ್ಟು ಎತ್ತಿ ಕಣ್ಣು ಮುಚ್ಚಿ ಉಸಿರಾಡಿ. ಭುಜ ನೋವಿದ್ರೆ ತಲೆಯನ್ನ ಎತ್ತಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು,
ಹಾಗೆ ನೋವಾಗ್ತಾ ಇದ್ರೆ ತಲೆಯನ್ನ ಎತ್ತಬೇಕಾಗಿಲ್ಲ. 5 ಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ಕೈ ಬಿಟ್ಟು ಕಾಲುಗಳನ್ನ ಚಾಚಿ. ಭುಜಂಗಾಸನ, ಕೌಚಿ ಮಲ್ಕೊಳ್ಳಿ. ನಿಮ್ಮ ಅಂಗೈಯನ್ನ ಎದೆಯ ಪಕ್ಕದಲ್ಲಿಟ್ಕೊಳ್ಳಿ, ಕಾಲುಗಳನ್ನು ಸರಿಯಾಗಿ ಜೋಡಿಸಿ. ಉಸಿರು ತೆಗೊಳ್ತಾ ತಲೆ, ಎದೆ ಹಾಗೂ ಹೊಟ್ಟೆಯನ್ನ ಮೇಲಕ್ಕೆತ್ತಿ ಆದಷ್ಟು ಹಿಂದಕ್ಕೆ ಬಗ್ಗಿ ಎರಡು ಹುಬ್ಬುಗಳ ಮಧ್ಯದಲ್ಲಿ ನೋಡ್ತಾ 5 ಸಲ ದೀರ್ಘ ಉಸಿರಾಡಿ. ನಿಧಾನ ಉಸಿರಾಡಿ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬನ್ನಿ. ಇನ್ನು ಶಲಭಾಸನ, ಎರಡು ಕೈಗಳನ್ನ ತೊಡೆಯ ಕೆಳಗಿಟ್ಕೊಳ್ಳಿ. ಅಂಗೈ ಕೆಳಮುಖವಾಗಿರಲಿ. ಕಾಲುಗಳನ್ನ ಜೋಡಿಸಿ. ಉಸಿರು ತೆಗೊಳ್ತಾ ನಿಮ್ಮ ಬಲಕಾಲು ಮತ್ತೆ ತಲೆಯನ್ನ ನೇರ ಎತ್ತಿ ಮೇಲಕ್ಕೆ 5 ಸಲ ದೀರ್ಘ ಉಸಿರಾಡಿ. ಇಲ್ಲಿ ಮೊಣಕಾಲು ಆದಷ್ಟು ನೇರ ಇಟ್ಕೊಳ್ಳಿ. ಕಾಲು ತುಂಬ ಸ್ಟಿಫ್ ಮಾಡಬಾರ್ದು. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಮತ್ತೆ ಕಾಲನ್ನು ಕೆಳಗೆ ತನ್ನಿ. ಉಸಿರು ತೆಗೊಳ್ತಾ ನಿಮ್ಮ ಎಡಕಾಲು ಮತ್ತೆ ತಲೆಯನ್ನು ಸಾಧ್ಯವಾದಷ್ಟು ಮೇಲಕ್ಕೆತ್ತಿ ಮೇಲೆ ನೋಡ್ತಾ ದೀರ್ಘ ಉಸಿರಾಡಿ 5 ಸಲ. 5 ದೀರ್ಘ ಶ್ವಾಸ ಆದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಮತ್ತೆ ಕಾಲನ್ನು ಕೆಳಗೆ ತನ್ನಿ. ಈಗ ಕೈಗಳನ್ನು ಕರೆಕ್ಟಾಗಿ ನೆಲಕ್ಕೆ ಪ್ರೆಸ್ ಮಾಡಿ ಉಸಿರು ತೆಗೊಳ್ತಾ ಎರಡೂ ಕಾಲುಗಳನ್ನು ಒಟ್ಟಿಗೆ ಮೇಲಕ್ಕೆತ್ತಿ ತಲೆಯನ್ನು ಎತ್ತಿ ಮೇಲೆ ನೋಡಿ ದೀರ್ಘ ಉಸಿರಾಡಿ. ಮೀನಕಂಡ ಸಡಿಲ ಮಾಡಬೇಕು. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ತಲೆ ಮತ್ತೆ ಕಾಲನ್ನು ಕೆಳಗೆ ತನ್ನಿ. ಕೈ ಬಿಡಿ. ಇನ್ನು ಸೇತು ಬಂದಾಸನ, ಅಂಗಾತ ಮಲ್ಕೊಳ್ಳಿ. ನೆನಪಿಡಿ, ಆರ್ಥ್ರೈಟಿಸ್ ಇರೋರು ಎಲ್ಲ ಆಸನಗಳನ್ನು ಗುರುಮುಖೇನ ಅಭ್ಯಾಸ ಮಾಡಬೇಕು. ಸೇತು ಬಂದಾಸನ, ಕಾಲುಗಳನ್ನು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಉಸಿರು ಬಿಡ್ತಾ ಎರಡೂ ಕಾಲುಗಳನ್ನು ಮಡಚಿ, ಮೇಲಕ್ಕೆ ಮಡಚಿ. ನಿಮ್ಮ ಪಾದಗಳನ್ನು ತೊಡೆಯ ಬುಡದಲ್ಲಿಡಿ. ಸಾಧ್ಯ ಆದರೆ ಕಾಲ ಮಣಿಗಂಟನ್ನ ಕೈಯಿಂದ ಹಿಡ್ಕೊಳ್ಳಿ. ಅದು ಆಗ್ತಾ ಇಲ್ಲ ಅಂದರೆ ನಿಮ್ಮ ಅಂಗೈಯನ್ನು ನೆಲಕ್ಕೆ ಒತ್ತಿ. ಇನ್ನು ಉಸಿರು ತೆಗೊಳ್ತಾ ನಿಮ್ಮ ಸೊಂಟ, ಬೆನ್ನನ್ನು ಸಾಧ್ಯ ಆದಷ್ಟು ಮೇಲಕ್ಕೆತ್ತಿ ದೀರ್ಘ ಉಸಿರಾಡಿ. ನಿಮ್ಮ ಸೊಂಟದ ಭಾಗಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗುತ್ತೆ. ಹಿಪ್ ಜಾಯಿಂಟ್ಸಿಗೆ, ನೀ ಜಾಯಿಂಟ್ಸಿಗೆ, ಆ್ಯಂಕಲ್ ಜಾಯಿಂಟ್ಗೆ ರಕ್ತ ಸಂಚಾರ ಸರಿಯಾಗೋ ಕಾರಣ ಅಲ್ಲಿಯ ನೋವುಗಳು ಕಮ್ಮಿ ಆಗ್ತಾ ಹೋಗುತ್ತೆ. 5 ಉಸಿರಾದ ನಂತರ ಉಸಿರು ಬಿಡ್ತಾ ನಿಧಾನಕ್ಕೆ ಕೆಳಗೆ ಬನ್ನಿ. ಉಸಿರು ತೆಗೊಳ್ತಾ ಕಾಲುಗಳನ್ನು ಚಾಚಿ. ಆರ್ಥ್ರೈಟಿಸ್ಗೆ ಪ್ರಯೋಜನವಾಗುವಂತಹ ಪ್ರಾಣಾಯಾಮವನ್ನು ನೋಡೋಣ. ಮೊದಲಿಗೆ ಸ್ವಸ್ತಿಕಾಸನ ಅಥವಾ ಸುಖಾಸನ, ಯಾವುದೇ ಆಸನಗಳಲ್ಲಿ ಕೂತ್ಕೊಳ್ಳಿ. ತುಂಬ ಮೊಣಕಾಲು ನೋವಿರೋರು ಕುರ್ಚಿ ಮೇಲೆ ಕೂತ್ಕೊಂಡು ಅಭ್ಯಾಸ ಮಾಡಬಹುದು. ನಾವು ಮಾಡ್ತಾ ಇರೋ ಅಭ್ಯಾಸ ಬಾಹ್ಯ ಕುಂಭಕ. ನಿಮ್ಮ ಬಲ ಕೈಯನ್ನ ಮೃಗಿ ಮುದ್ರೆಯಲ್ಲಿಟ್ಕೊಳ್ಳಿ. ತೋರು ಬೆರಳು ಮಧ್ಯ ಬೆರಳನ್ನ ಮಡ್ಚಿ ಕೈಯನ್ನ ಮೂಗತ್ರ ಇಟ್ಕೊಳ್ಳಿ. ಈಗ ದೀರ್ಘ ಉಸಿರು ತೆಗೊಳ್ಳಿ. ಉಸಿರನ್ನ ಪೂರ್ತಿ ಹೊರಗೆ ಹಾಕಿ ಹೊಟ್ಟೆಯನ್ನ ಒಳಗೆಳ್ಕೊಳ್ಳಿ. ಮೂಗು ಮುಚ್ಚಿ ಉಸಿರು ಹಿಡಿದಿಟ್ಕೊಳ್ಳಿ. ನಿಮಗೆ ಎಷ್ಟೊತ್ತಾಗತ್ತೋ ಅಷ್ಟೊತ್ತು ಉಸಿರನ್ನ ಹಿಡಿದಿಟ್ಕೊಳ್ಳಿ. 10-15 ಸೆಕೆಂಡ್ ಆದರೂ ಹಿಡಿದಿಟ್ಕೊಳ್ಬೇಕು. ಆಮೇಲೆ ಕೈ ಬಿಟ್ಟು ಉಸಿರು ತೆಗೊಳ್ಳಿ. ರಿಪೀಟ್ ಮಾಡಿ ಪುನಃ. ಉಸಿರು ಪೂರ್ತಿ ಹೊರಗೆ ಹಾಕಿ ಲಂಗ್ಸ್ ಫುಲ್ ಖಾಲಿಯಾಗಲಿ. ಮೂಗು ಮುಚ್ಚಿ ಹೊಟ್ಟೆ ಒಳಗೆ ಎಳ್ಕೊಳ್ಳಿ. ಉಸಿರು ಕಟ್ಟಿ ಹಿಡ್ಕೊಳ್ಳಿ. ಸಾಧ್ಯವಾದಷ್ಟು ಹೊತ್ತು ಉಸಿರು ಕಟ್ಟಿ ಹಿಡೀರಿ. ಇದೇ ರೀತಿ ಒಟ್ಟು 5 ಸಲ ಆದರೂ ಅಭ್ಯಾಸ ಮಾಡಿ. ಈ ಅಭ್ಯಾಸ ಮಾಡೋದ್ರಿಂದ ದೇಹದ ಎಲ್ಲ ಭಾಗಗಳಿಗೆ ಸರಿಯಾಗಿ ರಕ್ತ ಸಂಚಾರ ಆಗುತ್ತೆ. ಎಲ್ಲ ಗಂಟು ನೋವುಗಳಿಗೆ ತುಂಬ ಒಳ್ಳೆಯ ಅಭ್ಯಾಸ. ಉಸಿರು ಬಿಡಿ, ಕೈ ಕೆಳಗೆ ತನ್ನಿ, ಕಣ್ಣು ಬಿಡಿ.
ಇದೇ ರೀತಿ ಎಲ್ಲ ಅಭ್ಯಾಸಗಳನ್ನು ನಿರಂತರವಾಗಿ ಸರಿಯಾದ ಗೈಡೆನ್ಸ್ ಇಟ್ಕೊಂಡು ಅಭ್ಯಾಸ ಮಾಡ್ತಾ ಹೋಗಿ. ನಮಸ್ಕಾರ. Click on the bell icon to watch our latest videos.